ಏಳು ಮೇಲೆ ಏಳು. ನಿನಗೇನು ಬೇಕು? ಭಯಪಡಬೇಡ, ಧೈರ್ಯವಾಗಿ ಕೇಳು. ವಿದ್ಯಾಪತಿ. ಬೇರೇನು ಬೇಡವೆ? ಐಶ್ವರ್ಯ, ಆಯುಸ್ಸು, ಅಂತಸ್ತು? ಇದೀಟೇ ಕೇಳಬೇಕು ಅಂತ ನನ್ನ ಹೆಂಡತಿ ಹೇಳ್ಕೊಟ್ಟವಳೆ. ನಂಗೆ ಅದೇ ಬೇಕು. ಕುಳಿತುಕೋ. ನಾಲಿಗೆ ತೆಗಿ. ಮಾಣಿಕ್ಯವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಾಣಿಕ್ಯವೀಣಾಮುಪಲಾಲಯಂತೀಂ ಮದಾಲಸಾಂ ಮಂಜುಳವಾಗ್ವಿಲಾಸಾಂ ಮಾಹೇಂದ್ರನೀಲದ್ಯುತಿ ಕೋಮಲಾಂಗೀಂ ಮಾಹೇಂದ್ರನೀಲದ್ಯುತಿ ಕೋಮಲಾಂಗೀಂ ಮಾತಂಗಕನ್ಯಾಂ ಮನಸಾ ಸ್ಮರಾಮಿ ಮನಸಾ ಸ್ಮರಾಮಿ. चतुर्भुजे चंद्रकलावतंसे कुचोन्नते कुंकुमराग शोणे चतुर्भुजे चंद्रकलावतंसे कुचोन्नते कुंकुमराग शोणे पुण्ड्रेक्षुपाशाङ्कुश पुष्पबाणहस्ते नमस्ते जगदेकमातः. माता मरकतश्यामा मातंगी मधुशालिनी माता मरकतश्यामा मातंगी मधुशालिनी कुर्यात् कटाक्षं कल्याणी
ಕದಂಬವನವಾಸಿನಿ ಮಾತಾ ಮರಕತ ಶ್ಯಾಮಾ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬವನವಾಸಿನಿ ಜಯ ಮಾತಂಗತನಯೇ ಜಯ ನೀಲೋತ್ಪಲದ್ಯುತೆ ಜಯ ಸಂಗೀತ ರಸಿಕೆ ಜಯ ಲೀಲಾ ಶುಕ ಪ್ರಿಯೇ ಸುಧಾ ಸಮುದ್ರಾಂತ ಹೃದ್ಯನ್ಮಣಿ ದ್ವೀಪ ಸಂರೋಢ ಬಿಲ್ವಾಟವೀ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸ ಪ್ರಿಯೇ ಕೃತ್ತಿವಾಸ ಪ್ರಿಯೇ ಸರ್ವಲೋಕ ಪ್ರಿಯೇ ವಲ್ಲಕೀ ವಾದನ ಪ್ರಕ್ರಿಯಾಲೋಲ ತಾಲೀದಲಾಬದ್ಧ ತಾಟಂಕ ಭೂಷಾ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ವಾಗೀಶ ಕೋಣೇಶ ವಾಯ್ವಜ್ಞಕೋಟೀರ ಮಾಣಿಕ್ಯ ಸಂಘೃಷ್ಟ ಬಾಲಾ ತಪೋದ್ದಾಮಲಾಕ್ಷಾರ ಸಾರುಣ್ಯ ಲಕ್ಷ್ಮೀ ಗೃಹೀತಾಂಘ್ರಿ ಪದ್ಮದ್ವಯೇ ಅದ್ವಯೇ ಸುರುಚಿರನವರತ್ನ ಪೀಠಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರಪಾಲೈರ್ಯುತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ सर्वयंत्रात्मिके सर्वमंत्रात्मिके सर्वतंत्रात्मिके सर्वमुद्रात्मिके सर्वशक्त्यात्मिके सर्ववर्णात्मिके सर्वरूपे जगन्मातृके हे जगन्मातृके पाहि मां पाहि मां पाहि मां ಸ್ವಾಮಿ ಅವರಲ್ಲಿ ಎಲ್ಲಿ ಅವರಲ್ಲಿ ಸ್ವಾಮಿ ಅಯ್ಯೋ ಸ್ವಾಮಿ ಅಮ್ಮ ಅಮ್ಮ ಕಾಳಿ ಮಾತೆ ಎಲ್ಲಿ ನನ್ನ ಪತಿ ದೇವರು ಏಕಮ್ಮ ಹೀಗೆ ಮಾಡಿದೆ ಯಾವ ಕಾರಣಕ್ಕಾಗಿ ನನ್ನ ಪತಿ ದೇವರಿಂದ ನನ್ನನ್ನು ದೂರ ಮಾಡಿದೆ ಯಾವ ಅಪರಾಧಕ್ಕಾಗಿ ನನಗೆ ಶಿಕ್ಷೆ ತಾಯಿ ಮದುವೆಯ ಮಂಗಳ ಮುಹೂರ್ತ ಮುಗಿದ ಮರುದಿನವೇ ಮಗಳ ಸುಖವನ್ನು ಮೊಸರದ ಪಾಲು ಮಾಡಿದೀಯಾ ಏಕೆ ಮೌನವಾಗಿರುವೆ ಮಾತಾಡು ತಾಯಿ ಮಾತಾಡು ಇರಲಿ ನಿನ್ನ ಸಂಕಲ್ಪವಿದ್ದಂತೆಯೇ ಆಗಲಿ ದೇಹದಲ್ಲಿ ಕಡೆ ಉಸಿರಿರುವ ತನಕ ನನ್ನ ಸ್ವಾಮಿಯನ್ನು ಹುಡುಕುತ್ತೇನೆ ಗುರಿ ಮುಟ್ಟುವ ತನಕ ಮುಂದಿಟ್ಟ ಹೆಜ್ಜೆ ಹಿಂದಿಡುವುದಿಲ್ಲ ಇದು ಸತ್ಯ
ಹಾಗಾದ್ರೆ ಇದೇ ನಿನ್ನ ಕೊನೆಯ ನಿರ್ಧಾರವೇ ಮಗು? ಹೌದು ಅಪ್ಪಾಜಿ, ಸತಿಗೆ ಪತಿಯೇ ದೈವ. ನನ್ನ ಸ್ವಾಮಿ ಎಲ್ಲಿದ್ದರೂ ಸರಿ, ಹುಡುಕಿ ಕರೆದುಕೊಂಡು ಬರುತ್ತೇನೆ. ಅಪ್ಪಣೆ ಕೊಡಿ. ಹೋಗಿ ಬಾ ಮಗು. ಆ ತಾಯಿ ಕಾಳಿಯ ಅನುಗ್ರಹ ನಿನ್ನ ನೀನು ಸಂಪೂರ್ಣವಾಗಿರಲಿ. ಕರ್ಣನಂತೆ ಕೊಡುವುದರಲ್ಲೇ ಆನಂದ ಪಡುವವನು, ಧರ್ಮನಂದನಂತೆ ಧರ್ಮಬುದ್ಧಿಯುಳ್ಳವನು, ಭೀಮನಂತೆ ಭಕ್ತಾಗ್ರೇಸರನು, ಪಾರ್ಥನಂತೆ ಪರಾಕ್ರಮಶಾಲಿಯು, ಕವಿಗಳೆಂಬ ತಾವರೆಯ ಗುಂಪಿಗೆ ಭಾಸ್ಕರನೂ ಆಗಿ ಕೀರ್ತಿ ಲಕ್ಷ್ಮಿಯ ಕರಪಲ್ಲವಗಳನ್ನು ಅಲಂಕರಿಸಿರುವ ಹೊನ್ನ ಕಳಶದಂತೆ ಕಂಗೊಳಿಸುತ್ತಾ ನಭೂತೋ ನಭವಿಷ್ಯತಿ ಎನ್ನುವಂತೆ, ಬ್ರಹ್ಮನೇ ಬೆರಗಾಗಿ ನೋಡುವಂತೆ ಮಹಾವೈಭವದಿಂದ ಮೆರೆಯುತ್ತಿರುವ ಭೋಜರಾಜನೇ, ನಿಮ್ಮಂಥ ಸರಸ್ವತಿ ಪುತ್ರರ ಮಹದಾಶೀರ್ವಾದ. ಮಹಾಪ್ರಭು, ಇಂದಿನ ನಿಮ್ಮ ಏಳಿಗೆಗೆ ಕ್ರಿಯಾಸಿದ್ಧಿಯೇ ಕಾರಣವಲ್ಲದೆ ಯಾರೊಬ್ಬರ ಆಶೀರ್ವಾದವೂ ಅಲ್ಲ ಎಂಬುದೇ ನನ್ನ ಭಾವನೆ. ಘಟೋ ಜನ್ಮಸ್ಥಾನಂ ಮೃಗ ಪರಿಜನೋ ಭೂರ್ಜವಸನಃ ವನೇ ವಾಸಃ ಕಂದಾದಿಕಮಶನಂ ಏವಂ ವಿಧ ಗುಣಃ ಅಗಸ್ತ್ಯಃ ಪಾಥೋಧಿಂ ಯದಕೃತ ಕರಾಂಭೋಜ ಕುಹರೇ ಕ್ರಿಯಾ ಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೇ. ಏಕಸಂಧಿಗ್ರಾಹಿ, ಇದರ ಅರ್ಥವನ್ನು ಹೇಳು. ಮಹಾಪ್ರಭು, ಅಗಸ್ತ್ಯರು ಹುಟ್ಟಿದ್ದು ಮಡಿಕೆಯಲ್ಲಿ, ಓಡಾಡುವುದು ಮೃಗಗಳ ಜೊತೆಯಲ್ಲಿ, ಉಡುವುದು ನಾರುಮಡಿ, ತಿನ್ನುವುದು ಗೆಡ್ಡೆ ಗೆಣಸು. ಹೀಗಿದ್ದರೂ ಕ್ಷಣ ಮಾತ್ರದಲ್ಲಿ ಸಾಗರವನ್ನೇ ಕುಡಿದರು. ಆಹಾ, ಕವಿರಾಕ್ಷಸ, ನೀನೇನು ಹೇಳುವೆ? ಧನು ಪೌಷ್ಪಂ ಮೌರ್ವಿ ಮಧುಕರಮಯೀ ಚಂಚಲ ದೃಶಾಂ ದೃಶಾಂ ಕೋಣೋ ಬಾಣಗ ಸುಹೃದಪಿ ಜಡಾತ್ಮ ಹಿಮಕರಃ ಸ್ವಯಂ ಚೈಕೋನಂಗಃ ಸಕಲ ಭುವನಂ ವ್ಯಾಕುಲಯತಿ ಕ್ರಿಯಾ ಸಿದ್ಧಿ ಸತ್ವೇ ಭವತಿ ಮಹತಾಂ ನೋಪಕರಣೇ. ಆಹಾ, ಅದ್ಭುತ. ದ್ವಿಸಂಧಿಗ್ರಾಹಿ, ಪ್ರಭು, ಮನ್ಮಥನು ಸ್ವಭಾವದಿಂದ ಚಪಲಚಿತ್ತನು, ಶರೀರವೇ ಇಲ್ಲ. ಹೂವಿನ ಬಿಲ್ಲು, ದುಂಬಿಗಳ ಹೆದೆ, ಹೆಂಗಸರ ಓರಿ ನೋಟಿವೆ ಬಾಣ, ತಂಪಾದ ಚಂದ್ರನೇ ಗೆಳೆಯ. ಹೀಗಿದ್ದರೂ ಪ್ರಪಂಚವನ್ನೇ ತಲ್ಲಣಗೊಳಿಸುವನು ತನ್ನ ಸಾಮರ್ಥ್ಯದಿಂದ. ಆಹಾ, ನಾನೆಂತಹ ಭಾಗ್ಯಶಾಲಿ. ಕಾನನದಲ್ಲಿ ಕೋಗಿಲೆಗಳು ವಸಂತ ಕಾಲದಲ್ಲಿ ಮಾತ್ರ ಹಾಡುತ್ತವೆ. ಈ ನನ್ನ ಅರಮನೆಯಲ್ಲಿ ಮಹಾಕವಿಗಳು ಜೀವ ತೊಳೆದ ಹೊನ್ನ ಕೋಗಿಲೆಗಳಾಗಿ ಅನವರತ ಗಾನ ಮಾಡುತ್ತಿರಲು ನನ್ನ ಜೀವ ಆನಂದದಿಂದ ಧನ್ಯ ಭೋಜರಾಜ, ಧನ್ಯ ನೀನು ಎನ್ನುತ್ತಿದೆ. ಪ್ರಭು, ಅದಕ್ಕೆ ಎಲ್ಲರೂ ಈ ಧಾರಾನಗರವನ್ನು ವಿದ್ವಾಂಸರ ತವರೂರು, ಸರಸ್ವತಿಯ ದೇವಾಲಯ ಎನ್ನುವರು. ಮಂತ್ರಿಗಳ ಮಾತು ಅಕ್ಷರಶಃ ನಿಜ. ಪ್ರಭುಗಳ ಸಮ್ಮುಖದಲ್ಲಿರುವ ಈ ಕವಿಗಳಿಗೆ, ಈ ವಿದ್ವಾಂಸರುಗಳಿಗೆ ಸರಸಾಟಿಯಾದವನು ಈ ಜಗತ್ತಿನಲ್ಲಿಯೇ ಇಲ್ಲ.